ವಾಹಿನಿ ಯೋಜನೆ ಮುಖಾಂತರ 5 ಕೋಟಿ ರೂಪಾಯಿ ಖರ್ಚು ಮಾಡಿ ಇವತ್ತು ನಾವು ಆ ಬೆಟ್ಟ ಡ್ಯಾಮ್ ಅನ್ನ ರಚನೆ ಮಾಡಿದ್ದೇವೆ. ಇವತ್ತು ಆ ಎಂಟ ಡ್ಯಾಮ್ ಆದ ನಂತರ ನೀರಿನ ಮಟ್ಟ ಜಾಸ್ತಿ ಆಗಿದೆ. ಇವತ್ತು ಆಸುಪಾಸಿನಲ್ಲಿ ಒಂದು 4-5 ಗ್ರಾಮದಲ್ಲಿ ಕೃಷಿಕರು ಕೃಷಿಯನ್ನ ಮಾಡಿಕೊಂಡು ಆ ನೀರಿನ ಮುಖಾಂತರ ಕೃಷಿಯನ್ನು ಮಾಡಿಕೊಂಡು ಇವತ್ತು ಸಾಕಷ್ಟು ರೈತರು ಅದರಲ್ಲೇ ಜೀವನ ಸಾಗಿಸುವಂತ ಕೆಲಸಗಾರವನ್ನು ಮಾಡ್ತಾ ಇದ್ದಾರೆ. ಈಗ ಪಂಚಾಯತ್ನವರಲ್ಲಿ ಪರ್ಮಿಷನ್ ಕೊಟ್ಟಿದ್ದಾರೆ, ಅಲ್ಲಿಂದ ದೊಡ್ಡ ಪೈಪ್ ಹಾಕಿ ಅಲ್ಲಿಂದ ನೀರು ರವಾನೆ ಮಾಡಿ ಫ್ಯಾಕ್ಟರಿ ಹೊಡಿಕೊಡ್ಬೇಕು ಅಂತ ಹೇಳಿ ಅದಾದ್ರೆ 4-5 ಗ್ರಾಮದವರಿಗೆ ಇವತ್ತು ನೀರಿನ ವ್ಯವಸ್ಥೆ ಕೈ ತಪ್ಪುತ್ತದೆ. ಕೃಷಿಗೆ ಸಂಬಂಧಪಟ್ಟಂತೆ ನೀರಿನ ವ್ಯವಸ್ಥೆ ಕೈ ತಪ್ಪುತ್ತದೆ. ಹಾಗಾಗಿ ಅದಕ್ಕೆ ಅವಕಾಶ ಕೊಡ್ಲಿಕ್ಕೆ ಕೂಡುದು ಅನ್ನೋ ರೀತಿ ಒತ್ತಾಯ ತರುವಂತಹ ಕೆಲಸಗಾರವನ್ನು ಮಾಡ್ತಾ ಇದ್ದೀವಿ. ಅಂತ ನಡೀತಾ ಇದೆ. ಸಚಿವರು ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ ರೆಡ್ಡಿಗಳು ಅವರು ಇವರು ಎಲ್ಲ ಕಾಂಟ್ರಾಕ್ಟ್ ತಗೊಂಡಿದ್ದಾರೆ. ಇಲ್ಲಿ ಸಬ್ ಲೀಸಿಗೆ ತಗೊಂಡು ಇವತ್ತು ರಾತ್ರಿ ಹೊತ್ತಲ್ಲಿ ಇವತ್ತು ಕಾಮಗಾರಿ ನಡೀತಾ ಉಂಟು. ಒಂದು ಭಾಗಕ್ಕೂ ಕೂಡ ಇವತ್ತು ಚರಂಡಿ ಇಲ್ಲ, ಎಲ್ಲ ಚರಂಡಿಗಳು ಕಿತ್ತ ಹಾಕಿ ಇವತ್ತು ಪೈಪ್ ಹಾಕುವಂತ ಕೆಲಸಕಾರ ಆಗ್ತಾ ಇದೆ. ಕುಡಿಯುವ ನೀರಿನ ವ್ಯವಸ್ಥೆ ಮಾಡ್ತಿದ್ರೆ ಸುರಿಗೆ ನೀರಿನ ಸೋರ್ಸ್ ಹುಡುಕ್ಬೇಕು, ಅಥವಾ ಇವತ್ತು ಟ್ಯಾಂಕ್ ಮಾಡುವಂತದ್ದು ಎರಡನೇ ಕೆಲಸ, ನೀರು ಸೋರ್ಸ್ ಆದ ನಂತರ ಪೈಪ್ ಹಾಕುವಂತದ್ದು ಕೆಲಸ ಮಾಡುವಂತದ್ದು. ಇದು ಏಕಾಏಕಿಯಾಗಿ ಪೈಪ್ ಹಾಕುವುದು 17 ಕೋಟಿ ಜನರಿಗೆ ನಾವು ನೀರು ಕೊಟ್ಟಿದ್ದೇವೆ ಅನ್ನುವಂತ ರೀತಿಯಲ್ಲಿ ಘೋಷಣೆ ಮಾಡುವಂತ ಕಾರ್ಯಕ್ರಮ ಆಗಿದೆ ಬಿಟ್ರೆ ಇದು ಕನೆಕ್ಷನ್ ಕೊಟ್ಟಿದ್ದೇವೆ ಅನ್ನುವಂತ ರೀತಿಯಲ್ಲಿ ನೀರಿಲ್ಲ. ಅದರಲ್ಲಿ ನೀರು ವಾರ ಹಿಂದೆ ಬರಬೇಕಂತೆ. ನೀರು ಇವತ್ತು ಹಿಂದೆ ಉಡುಪಿ ನಗರಕ್ಕೆ ನೀರು ಬರಬೇಕು ಅನ್ನುವಂತ ರೀತಿಯ ನೀರು ಕುಡಿಯುವ ನೀರಿನ ಯೋಜನೆಗೋಸ್ಕರ ಆಗ ಡಾಕ್ಟರ್ VS ಆಚಾರ್ಯ ಅವರು ಇದ್ರು. ನಾನು ಲೋಕಸಭಾ ಸದಸ್ಯರಾಗಿದ್ದೆ, ಸಭಾಪತಿಯವರು ಶಾಸಕರಾಗಿದ್ದರು. ಆವಾಗ ಚರ್ಚೆ ಮಾಡಿದಾಗ VS ಆಚಾರ್ಯ ಹೇಳಿದ್ರು, ನಮಗೆ ಬಜೆಯಲ್ಲಿ ಬೇಕಾದಷ್ಟು ನೀರಿದೆ, ಅಲ್ಲಿಲ್ಲೇ ಕಲೆಕ್ಟ್ ಮಾಡುವ ಅನ್ನುವಂತ ರೀತಿಯಲ್ಲಿ ನಾವು ವಾರ ಹಿಂದೆ ತರೋದೆಲ್ಲ ಬೇಡ, ಇಲ್ಲಿಂದಲೇ ಮಾಡುವ ಅಂತ ಹೇಳಿ ಡಾಕ್ಟರ್ VS ಆಚಾರ್ಯ ಅವರ ಮಾರ್ಗದರ್ಶನದಲ್ಲಿ ಬಜೆಯಲ್ಲೇ ಮಾಡುವಂತ ರೀತಿಯ ಕಾರ್ಯಕ್ರಮ ಆಯಿತು. ಆದರೆ ಈಗ ಬಜೆಯ ನೀರು ಸಾಕಾಗೋದಿಲ್ಲ. ಆ ದೃಷ್ಟಿಯಲ್ಲಿ ನಾನು ಇವತ್ತು ನಗರಾಭಿವೃದ್ಧಿ ಸಚಿವನಾಗಿರುವಂತಹ ಸಮಯದಲ್ಲಿ 200 ಕೋಟಿ ರೂಪಾಯಿ ಅಮೃತ್ ಸ್ಕೀಮ್ ಅಲ್ಲಿ ನಾನು ಉಡುಪಿಗೆ ಮಂಜೂರಾತಿ ಮಾಡಿದ್ದೆ. 178 ಕೋಟಿ ರೂಪಾಯಿ ADBಯಲ್ಲಿ ಮಂಜೂರಾತಿ ಮಾಡಿದ್ದೆ, ಏಷ್ಯನ್ ಡೆವಲಪ್ಮೆಂಟ್ ಸ್ಕೀಮ್ ನಲ್ಲಿ 178 ಕೋಟಿ. 378 ಕೋಟಿ ರೂಪಾಯಿಯ ಯೋಜನೆಯನ್ನ ಪ್ರಮೋದ ಮಂದರಾಜರು ಕೂಡ ತಯಾರು ಮಾಡಿ ವಾರ ಇದ ನೀರು ತರಬೇಕು ಅನ್ನುವಂತ ಕಾರ್ಯಕ್ರಮ ಹಾಕೊಂಡೆವು. 7 ವರ್ಷಗಳಾಗಿ ಇಷ್ಟೊರೆಗೆ ಆ ಯೋಜನೆ ಕಾರ್ಯಗತ ಆಗಲಿಲ್ಲ. ಅಲ್ಲಿ ವಾರದಿಂದ ನಾವು ಕುಂದಾಪುರಕ್ಕೆ ನೀರು ಕೊಡಬೇಕು, ಕುಡಿಯುವ ನೀರು ಕೊಡಬೇಕು, ಅದೇ ರೀತಿಯಲ್ಲಿ ಅಲ್ಲಿ ಆಸುಪಾಸಿನ ರೈತರಿಗೆ ನೀರು ಕೊಡಬೇಕು ವ್ಯವಸಾಯಕ್ಕೋಸ್ಕರ, ಅದೇ ರೀತಿಯಲ್ಲಿ ಒಂದು ಪುರಸಭೆಗೆ ನಗರಸಭೆಗೆ ಉಡುಪಿಗೆ ನೀರು ಬರಬೇಕು. ಇನ್ನು ವಾರಾಯಿ ನೀರು ತರ್ತೇವೆ ಅಂತ ಹೇಳ್ತಾರೆ. ಹೆಚ್ಚಿನ ನಗರಸಭೆಗೆ ವಾರಾಯಿ ನೀರು ಬರ್ತಿದ್ರೆ ಇವತ್ತು ಆ ಇವತ್ತು ನಮ್ಮ ಬೊಬ್ಬರಬೆಟ್ಟು ಆ ಪರಿಸರದ ಬಜೆ ಆ ನೀರು ಇವತ್ತು ಉಡುಪಿಗೆ ಹೋಗ್ತಾ ಇದೆ, ಅದೇ ನೀರನ್ನು ಬಳಕೆ ಮಾಡಿಕೊಳ್ಬಹುದು. ಈ ಆಸುಪಾಸಿನಲ್ಲಿ ನೀರಿನ ಸೋರ್ಸಸ್ ಬಗ್ಗೆ ಯಾವುದೇ ರೀತಿ ಇದಿಲ್ಲ. ಈ ಜಲ ಮಿಷನ್ ಈ ಯೋಜನೆ ಜಲಜೀವನ್ ಮಿಷನ್ ಏನು ಯೋಜನೆ ಉಂಟು, ಇದೊಂದು ಅವ್ಯವಹಾರಕ್ಕೆ ಒಂದು ದೊಡ್ಡ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬರೀ ಪೈಪ್ ಹಾಕುದು, ಇವತ್ತು ಕನೆಕ್ಷನ್ ಕೊಟ್ಟಿದ್ದೇವೆ ಅಂತ ಹೇಳುದು, ಈ ರೀತಿಯಲ್ಲಿ ನೀರಿನ ಸೋರ್ಸ್ ಇಲ್ಲ, ಟ್ಯಾಂಕ್ ಇಲ್ಲ, ಯಾವುದೇ ರೀತಿಯ ವ್ಯವಸ್ಥೆ ಇಲ್ಲ. ಆ ರೀತಿಯಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದರ ವಿರುದ್ಧ ಕೂಡ ಜನಜಾಗೃತಿ ತರಬೇಕು ಅನ್ನುವಂತ ರೀತಿಯಲ್ಲಿ ಸಾರ್ವಜನಿಕರ ಹೋರಾಟದ ರೀತಿಯಲ್ಲಿ ತಗೊಂಡಿದ್ದೇವೆ. ಜನಮನದ ಈ ಜೀವನ